Hi students, good morning. How are you? I'm fine. Okay. ನಾವಿವತ್ತು ಒಂದು ಪುಟ್ಟ ಕತೆ ಕೇಳೋಣ ಅನ್ನತ್ರ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಓಕೆ, ವೆಲ್ಕಮ್ ಟು ಮೈ ಕ್ಲಾಸ್. ಓಕೆ ಡಿಯರ್ ಸ್ಟೂಡೆಂಟ್ಸ್, ನೀವೆಲ್ಲರೂ ಮಂಕಿನ ನೋಡಿರ್ತೀರಲ್ವಾ? ಹಾಂ, ಮಂಕಿ ಮಂಕಿ ಮತ್ತು ಟೋಪಿ ಮಾರು ಕ್ಯಾಪ್ ಸೆಲ್ಲರ್ ಕ್ಯಾಪ್ ಸೆಲ್ಲರ್ ಕತೆ ಹೇಳಿಬಿಟ್ಟು ನಾನಿವತ್ತು ನಿಮಗೆ ಮುಂದಿನ ಪಾಠ ಸ್ಟಾರ್ಟ್ ಮಾಡ್ತೀನಿ. ಒಂದೂರಲ್ಲಿ ಒಬ್ಬ ಟೋಪಿ ಮಾರ ಇದ್ದ, ಕ್ಯಾಪ್ ಸೆಲ್ಲರ್ ಅಂತ ಹೇಳ್ತೀವಿ ಅವನ್ನ. ಅವನೇನು ಮಾಡ್ತಿದ್ದ ಅಂದರೆ, ಡೈಲಿ ಸಂಜೆ ಹೊತ್ತು ಕುತ್ಕೊಂಡು ಮನೇಲಿ ಟೋಪಿ ಹೊಲಿತಾ ಇದ್ದ, ದರ್ಜಿ ಇದ್ದ ಅವನು. ಅವನೇನು ಮಾಡ್ತಿದ್ದ, ದಿನ ಸಂಜೆ ಮನೇಲಿ ಅಮ್ಮ ಕುತ್ಕೊಂಡು ಅವರ ಅಮ್ಮ ಸೇರಿಬಿಟ್ಟು ಇಬ್ಬರು ಕ್ಯಾಪ್ ಅಂದರೆ ಟೋಪಿನ ಹೊಲಿತಾ ಇದ್ರು. ಸಂಜೆ ಎಲ್ಲ ಹೊಂದ್ಬಿಟ್ಟು ಬೆಳಗ್ಗೆ ಎದ್ದು ಅವನು ಸ್ನಾನ ಪೂಜೆ ತಿಂಡಿ ಎಲ್ಲ ತಿನ್ಕೊಂಡ್ಬಿಟ್ಟು ಟೋಪಿ ಮಾರೋಕ್ಕೆ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗ್ತಾ ಇದ್ದ. ಹಳ್ಳಿ ಹಳ್ಳಿಗೂ ಹೋಗ್ತಾ ಇದ್ದ. ಅವರಮ್ಮ ಬೆಳಗ್ಗೆ ಮಗ ಟೋಪಿ ಮಾರೋಕ್ಕೆ ಹೋಗ್ತಾನೆ ಅಂತೇಳಿ ಬುತ್ತಿ ಗಂಟು ಕಟ್ಕೊಟ್ಟು ಅವನಿಗೆ ಟೋಪಿ ಎಲ್ಲ ಕ್ಲೀನಾಗಿ ಮಾಡಿಸ್ಬಿಟ್ಟು ಬ್ಯಾಗಲ್ಲಿ ಹಾಕಿಬಿಟ್ಟು ಕೊಡ್ತಾಯಿದ್ರು. ಇವನು ಡೈಲಿ ಹೋಗೋದು ಟೋಪಿ ಮಾರೋದು, ಸಂಜೆ ಮನೆಗೆ ಬರೋದು, ಮತ್ತು ಮಾರಿ ಬಂದ ದುಡ್ಡಿಂದ ಮತ್ತೊಂದಷ್ಟು ಬಟ್ಟೆ ತರೋದು, ಮತ್ತು ಟೋಪಿ ಹೊಲಿಯೋದು, ಊಟ ಮಾಡೋದು, ಮಲಗೋದು, ಡೈಲಿ ಇದೇ ಮಾಡ್ತಿದ್ದ. ಒಂದಿನ ಏನಾಯಿತು, ಟೋಪಿ ಮಾರ್ತಾ ಮಾರ್ತಾ ಏನಾಯಿತು, ಒಂದು ನದಿ ದಡದಲ್ಲಿ ಊಟ ಮಾಡೋಣ ಅಂತೇಳ್ಬಿಟ್ಟು ಬುತ್ತಿ ಗಂಟು ಬಿಚ್ಚಿಬಿಟ್ಟು ಒಂದು ಊಟ ಮಾಡೋಣ ಅಂತ ಹೇಳಿಬಿಟ್ಟು ಕೂತ್ಕೊಂಡ. ಊಟ ಮಾಡ ಊಟ ಮಾಡಾದ್ಮೇಲೆ ಏನು ಮಾಡ್ದ, ಅವನಿಗೆ ನಿದ್ದೆ ಬಂದ್ಬಿಡ್ತು. ತುಂಬ ತಣ್ಣಗೆ ಗಾಳಿ ಇತ್ತಲ್ಲ ನದಿ ದಡದಲ್ಲಿ, ಹಂಗೆ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಏನು ಮಾಡ್ದ, ಮಕ್ಕೊಂಡ್ಬಿಟ್ಟು. ಮಕ್ಕೊಂಡ ತಕ್ಷಣ ಏನಾಯ್ತು, ಆ ಮರದ ಗಾಳಿ ಅವನಿಗೆ ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು. ಆವಾಗ ಅಲ್ಲಿ ಒಂದು ಮಂಕಿ ಬಂತು, ಒಂದಲ್ಲ ಏಳೆಂಟು ಮಂಕಿಗಳು ಬಂದ್ಬಿಟ್ರು. ಮಂಕಿ ಏನು ಮಾಡಿದ್ವು, ಇವನು ತಂದಿದ್ದು ಊಟ ಎಲ್ಲ ಅಷ್ಟು ತಿಂದಿರಲಿಲ್ಲ, ಅವನು ಮಿಕ್ಕಿತ್ತಲ್ಲ ಮಿಕ್ಕಿದ್ದನ್ನೆಲ್ಲ ತಿಂದು, ಇವನಿಗೆ ಎಚ್ಚರನೇ ಇಲ್ಲ. ಆಮೇಲೆ ಏನು ಮಾಡ್ತು, ಎಲ್ಲವೂ ಅಟ್ಟು ಅವ್ರ ಅಮ್ಮ ಕೊಟ್ಟು ಕಳಿಸಿದ ಬ್ಯಾಗಲ್ಲಿದ್ದಂಥ ಎಲ್ಲ ಟೋಪಿಗಳನ್ನ ತೊಗೊಂಬಿಟ್ಟ ತೊಗೊಂಬಿಟ್ಟವು. ಮಂಕಿ ಏನು ಮಾಡ್ತಾವೆ, ಎಲ್ಲ ಒಂದೊಂದು ಟೋಪಿನ ವೇರ್ ಮಾಡ್ತಾವೆ, ಟೋಪಿನ ತಮ್ಮ ತಲೆಗೆ ಹಾಕೋತಾವೆ. ಇವನಿಗೆ ನಿದ್ದೆ ಗೊತ್ತಿಲ್ಲ ಅವು ಹೆಂಗೆ ಬಂದು ತಗೊಂಡು ಟೋಪಿ ವೇರ್ ಮಾಡಿದ್ವು ಅಂತ. ಆಮೇಲೆ ನಾತು ಅವು ಒಂದಕ್ಕೊಂದು ಎಲ್ಲ ಹತ್ತಿ ಮರ ಹತ್ತಿ ಕೂತ್ಬಿಟ್ರು. ಮರದ ಮೇಲೆ ಹೋಗಿ ಹತ್ತಿಬಿಟ್ಟು ಟೋಪಿ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ರು. ಇವನಿಗೆ ಆಮೇಲೆ ಏನು ಸದ್ದು ಅಂತಲ್ಲ, ಏನು ಸದ್ದಾಗುತ್ತಲ್ಲ ಅಂತ ಹೇಳಿಬಿಟ್ಟು ಎಚ್ಚರ ನೋಡ್ತಾನೆ. ಬ್ಯಾಗಲ್ಲಿ ಒಂದು ಟೋಪಿನೂ ಇಲ್ಲ, ಬ್ಯಾಗ್ ನೋಡಿದ್ರೆ ಕೆಳಗಡೆ ಬಿದ್ದಿದೆ, ಊಟದ ಬಾಕ್ಸ್ ಎಲ್ಲ ಚಿಲ್ಲ ಪಿಲ್ಲಿ ಆಗಿದೆ. ಮೇಲೆ ನೋಡ್ತಾನೆ, ಎಲ್ಲ ಮಂಕಿಗಳು ಏನು ಮಾಡಿದ್ದಾವೆ, ಇವನು ಮಾರೋಕ್ಕೆ ಅಂತ ತಂದಂತಹ ಎಲ್ಲ ಟೋಪಿನ ವೇರ್ ಮಾಡಿಬಿಟ್ಟು ಅಲ್ಲಿ ಮರದ ಮೇಲೆ ಕೂತಿದ್ದಾವೆ. ಇವನಿಗೆ ಗಾಬರಿ ಆಗುತ್ತೆ, ಅಯ್ಯೋ ಇವತ್ತು ನಾನು ಟೋಪಿ ಮಾರಿ ಹೋಗಿಲ್ಲ ಅಂದರೆ ಅಮ್ಮ ನನಗೆ ಮನೆಗೆ ಸೇರಿಸಲ್ಲ, ಯಾಕೆಂದರೆ ಅವರು ಟೋಪಿ ಮಾರಿನೇ ಜೀವನ ನಡೆಸ್ತಾ ಇದ್ದು ಅಲ್ವಾ. ಬೆಳಗ್ಗೆಯಿಂದ ಟೋಪಿ ಮಾರೋದು, ಸಂಜೆ ಹೋಗ್ಬಿಟ್ಟು ಅದೇ ದುಡ್ಡಲ್ಲಿ ಇನ್ನೊಂದಷ್ಟು ಬಟ್ಟೆ ತೊಗೊಂಬಿಟ್ಟು ಮತ್ತೆ ಟೋಪಿ ಹೊಲಿಯೋದು, ಮತ್ತು ಊಟಕ್ಕೆ ಸಾಮಗ್ರಿ ಬೇಕಾ ತರೋದು, ಅಡುಗೆ ಮಾಡೋದು, ಊಟ ಮಾಡೋದು, ಅವ್ರ ಡೈಲಿ ಇದೇ ತಾನೇ ಆಗಿತ್ತು. ಇವನೇನು ಮಾಡ್ಬಿಟ್ಟ, ಎಲ್ಲ ಟೋಪಿ ಎಲ್ಲ ಮಂಕಿ ತೊಗೊಂಡೋಗ್ಬಿಟ್ರೆ ಏನು ಮಾಡ್ಬೇಕು, ಅವನು ಮನೆಗೆ ಹೋದರೆ ಅಮ್ಮ ಬೈತಾಳೆ, ಆಮೇಲೆ ಟೋಪಿ ಮಾರು ಬಂದರೆ ಮತ್ತೆ ಟೋಪಿ ತಗೊಳಕ್ಕೆ ಬಟ್ಟೆ ತರಬೇಕು, ಊಟಕ್ಕೆಲ್ಲ ಸಾಮಗ್ರಿ ತರಬೇಕು ಅಂತ ಯೋಚನೆ ಮಾಡ್ದ. ಓಹೋ, ಒಂದು ಉಪಾಯ ಮಾಡೋಣ, ಯಾಕೆಂದರೆ ಅವನು ಕೂಡ ಟೋಪಿ ಮಾರೋನಲ್ಲ, ಅವನು ಒಂದು ಟೋಪಿ ಹಾಕ್ಕೊಂಡೇ ಇರ್ತಿದ್ದ ಯಾವಾಗಲೂ, ತುಂಬ ಬಿಸಿಲು ಚಳಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಅವನೇನು ಮಾಡ್ದ, ಈ ಟೋಪಿಗಳನ್ನೆಲ್ಲ ಮಂಗಗಳು ಕೊಡೋದು ಅಂದರೆ ಹೆಂಗೆ, ಅವು ಕೇಳಿದ್ರೆ ಕೊಡ್ತಾವಾ, ಅವಕ್ಕೆ ಮಾತು ಬರಲ್ಲ ಅಲ್ವಾ, ಓಡಿಸಿದ್ರೆ ಓಡೋಗ್ಬಿಡ್ತವೆ, ಓಡೋಗ್ಬಿಟ್ರೆ ಒಂದು ಟೋಪಿನೂ ಸಿಗಲ್ಲ. ಆಮೇಲೆ ಎಲ್ಲಾದರೂ ಹೋಗಿ ಇಲ್ಲೇ ಅಲ್ಲಿ ಹೆಂಗೋ ನದಿನೋ ಕೆರೆನೋ ಐತೆ ಅಲ್ಲೆಲ್ಲಾದರೂ ಹಾಕ್ಬಿಟ್ರೆ ಏನು ಮಾಡೋದು ಅಂತ ಏನು ಮಾಡ್ದೆ, ಇನ್ನು ಯೋಚನೆ ಮಾಡ್ದೆ ಏನು ಮಾಡೋದು, ಈಗ ಟೋಪಿ ಎಲ್ಲ ತಗೊಂಡೋಗ್ಬಿಟ್ಟವಲ್ಲ ಮಂಗಗಳು ಅಂತ ಹೇಳಿಬಿಟ್ಟು ಎದ್ದು ನಿಂತ್ಕೊಂಡ್ಬಿಟ್ಟಿರೋದು ಅವ್ನು ತಾನು ಹಾಕ್ಕೊಂಡಿದ್ದ ಆ ಟೋಪಿನ, ಅದನ್ನು ಮಂಗಗಳಿಗೆ ಹಿಂಗೆ ತೋರಿಸ್ತಾ, ತನ್ನ ಟೋಪಿನ ಹಿಂಗೆ ತೆಗೆದ್ಬಿಟ್ಟು ತೋರಿಸ್ದ. ಅವನು ಹಿಂಗೆ ನೋಡಿದ್ರು, ಮಂಗನಿಂದ ಮಾನವ ಅಂತ ಹೇಳಿಬಿಟ್ಟು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಮಂಗನಿಂದನೇ ಮಾನವ ಆಗಿರೋದು ಅಂತ. ಹಾಗಾಗಿ ನಾವೇನು ಮಾಡ್ತೀವೋ ಅದನ್ನು ನಾವೇನಾದ್ರು ಜೋರು ಅಂದ್ರೆ ಅವು ಗುರ್ರ ಅಂತ ಬರ್ತವೆ ಅಲ್ವಾ. ಹಾಗೆ ಇವನೇನು ಮಾಡ್ದ, ಅವೆಲ್ಲ ತಿಂದುಬಿಟ್ಟಿದ್ವಲ್ಲ ತಿಂದು ತಟ್ಟೆ ಎಲ್ಲ ಇಟ್ಟು ಉಷ್ ಅಂತ ಹೋಗಲ್ಲ, ಅವು ಮೈ ಮೇಲೆ ಹಾರಕ್ಕೆ ಬರ್ತಾವೆ. ಅದಕ್ಕೇನು ಮಾಡ್ದ, ಅವನು ತಾನು ಹಾಕೊಂಡಿದ್ದ ಟೋಪಿನ ತೆಗ್ದ ಕೆಳಗೆ ಬಿಸ, ಅವನು ಹಾಕೊಂಡಿದ್ದ ಟೋಪಿನ ತೆಗೆದು ಕೆಳಗೆ ಬಿಸಾಕಿದ ತಕ್ಷಣ ಎಲ್ಲ ಮಂಗುಗಳು ಏನು ಮಾಡಿದ್ವು,
ಅವು ಹಾಕೊಂಡಿರೋಂಥ ಟೋಪಿನ ತೆಗೆದ್ಬಿಟ್ಟೆಲ್ಲ ಕೆಳಗೆ ಎಸೆದು. ಹಿಂಗಿದ್ರು ಮರದ ಮೇಲೆ ತಾನೇ ಕುಂತಿದ್ವು ಅವು, ಎಲ್ಲವೂ ಟೋಪಿನ ತೆಗೆದ್ಬಿಟ್ಟು ಕೆಳಗಡೆ ಬಿಸಾಡಿದ್ರು. ಇವನೇನು ಮಾಡ್ದ, ಇದ್ದೋ ಬಿದ್ದೋ ಅಂತ ಓಡಿ ಹೋಗಿ ಎಲ್ಲ ಟೋಪಿಗಳನ್ನು ಒಟ್ಟು ಮಾಡ್ಕೊಂಡು ಬೇಬೇಗ ಗಂಟು ಕಟ್ಕೊಂಡು ಬ್ಯಾಗಲ್ಲಿ ಹಾಕ್ಕೊಂಡು ಓಟ ಕಿತ್ತ ಅಂದಿಲ್ಲ. ನಿಂತರೆ ಮತ್ತೆ ಮಂಗ ಬೆನ್ನತ್ತವೆ, ಮತ್ತೆ ಟೋಪಿ ತಗೊಂಡು ಹೋಗ್ತವೆ ಅಂದ. ಎಲ್ಲ ಬ್ಯಾಗ ತುಂಬಿಕೊಂಡ ಓಡ್ದ. ಅಪಾಯ ಬಂದಾಗ ಉಪಾಯವೇ ಮದ್ದು ಅಲ್ವಾ. ನೋಡಿ, ಅವನೇನಾದರೂ ಜೋರು ಮಾಡಿದರೆ, ಕೋಲ್ ತಗೊಂಡು ಹೊಡೆದಿದ್ರೆ, ಕಲ್ ತಗೊಂಡು, ನೀವೆಲ್ಲ ಹೊಡಿತಿರಲ್ಲ, ಮಂಗ ಬಂತು, ಕಾಗೆ ಬಂತು, ಅದು ಬಂತು ಅಂತ ಕೋಲ್ ತಗೊಂಡಿಲ್ಲ, ಕಲ್ ತಗೊಂಡೆಲ್ಲ ಹೊಡಿತಿರಲ್ಲ, ಆ ಥರ ಹೊಡೆದಿದ್ರೆ ಮಂಗಗಳು ಟೋಪಿ ಕೊಡ್ತಿದ್ವು ಅವನಿಗೆ. ಇಲ್ಲ ಅಲ್ವಾ, ಓಡೋ ಬಿಡ್ತಿದ್ವು, ನನಗೆ ಜೋರು ಬರ್ತದೆ, ಹೊಡಿತಿದ್ದಾನೆ ಅಂತ ಹೇಳ್ಬಿಟ್ಟು ಓಡ್ಬಿಡ್ತಿದ್ವು. ಇವನೇನು ಮಾಡ್ದ, ಅವಕ್ಕೆ ಓಡಿಸ್ಲಿಲ್ಲ, ಕೂಗಲಿಲ್ಲ, ಏನೂ ಮಾಡಲಿಲ್ಲ. ಅವನೇನು ಮಾಡ್ದ, ಉಪಾಯ, ತಾನು ಹಾಕ್ಕೊಂಡಂತ ಟೋಪಿನ ತೆಗೆದು ಕೆಳಗೆ ಎಸ್ದ. ಎಸದ ತಕ್ಷಣ ಅವು ಏನು ಮಾಡೋದು, ಮಂಗಗಳು ಆ ಅವು ಹಾಕ್ಕೊಂಡಿರೋಂಥ ಟೋಪಿಗಳನ್ನು ಕೆಳಗೆ ಎಸದ್ವು. ಈ ರೀತಿ ಅವನೇನು ಮಾಡ್ದ, ಉಪಾಯ ಮಾಡ್ದ, ಕೋಲ್ ತಗೊಂಡು ಹೊಡೆದಿದ್ರೆ ಎಲ್ಲ ಕೋತಿಗಳನ್ನು ಓಡೋಗ್ತಿದ್ವು, ಅವನಿಗೆ ಟೋಪಿ ಸಿಗ್ತಾ ಇರಲಿಲ್ಲ ಅಲ್ವಾ, ಒಂದು ಟೋಪಿನೂ ಸಿಗ್ತಾ ಇರಲಿಲ್ಲ. ಅವನೇನು ಮಾಡ್ದ, ಟೋಪಿ ಕೆಳಗೆ ಎಸ್ದ, ತಾನು ಹಾಕ್ಕೊಂಡಿದ್ದು, ಅವು ಕೂಡ ತಾವು ಹಾಕೊಂಡಂತಹ ಟೋಪಿನ ಕೆಳಗೆ ಎಸೆದ್ವು. ಆವಾಗ ಅವನೇನು ಮಾಡ್ದ, ಎಲ್ಲ ಟೋಪಿನ ತಗೊಂಡ, ಅಲ್ಲಿಂದ ಜಾರಿಬಿಟ್ಟ ಅಲ್ವಾ. ಹೀಗೆ ಅಪಾಯ ಬಂದಾಗ ಉಪಾಯವನ್ನು ನಾವು ಯೋಚಿಸಬೇಕು ಅಲ್ವಾ ಪುಟ್ಟ. ವೆರಿ ಗುಡ್. ಪ್ರೀವಿಯಸ್ ಕ್ಲಾಸಸ್ಸಲ್ಲಿ ನೀವು 1 to 50 ಕಲ್ತಿದ್ದೀರಿ, ಬರಿತಾ ಇದ್ದೀರಿ ಅಂತ ಅನ್ಕೋತೀನಿ. ಇವತ್ತು ನಾವು 61 to 70 ವಿತ್ ನಂಬರ್ಸ್ ಹೇಗೆ ಬರೆಯುವುದು ಅನ್ನೋದನ್ನು ಕಲಿಯೋಣ. ಮಕ್ಕಳ, ಈ ಕಲಿಕೆಗೆ ಕೊನೆ ಇಲ್ಲ ಅಲ್ವಾ, ಕಲಿಕೆಗೆ ಕೊನೆ ಇಲ್ಲ. ನಾವು 101 ಅಂತ ಹೇಗೆ ಶುರು ಮಾಡ್ತೇವೆ, ಹಂಗೆ 201 301 ಈ ರೀತಿ ಅದು ಕಲಿಕೆಗೆ, ಅದರಲ್ಲೂ ಗಣಿತದಲ್ಲಿ ಕೊನೆ ಅನ್ನೋದೇ ಇಲ್ಲ. ಕಲಿತಾ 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 ನೀವು ಎಷ್ಟು ಕಲಿತಾ ಹೋದರೂ ನಿಮಗೆ ಸಿಗ್ತಾನೆ ಇರುತ್ತೆ. ಇನ್ನು ದೊಡ್ಡ ಸಮುದ್ರದ ಥರ ನಾವೇನು ಓದ್ತಾ ಇದ್ದೀವಿ, ಇನ್ನು ದೊಡ್ಡ ಸಮುದ್ರ ಇದ್ದಂಗೆ, ಹಡಗು ಇದ್ದಂಗೆ, ಅದರಲ್ಲಿ ಏನೆಲ್ಲ ಬೇಕಾದೆಲ್ಲ ಇರುತ್ತೆ. ಬಟ್ ನಾವು ನಮಗೆ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ನಾವು ತಗೋಬೇಕು ಅಲ್ವಾ. ನೋಡಿ, ನೀವು 1 to 100 ಕಲ್ತಿದ್ರಿ ಅಲ್ವಾ ಎಲ್ ಕೆ ಜಿಯಲ್ಲೆಲ್ಲ. ಈಗ ನೀವು 101 ಕಲಿತಾ ಇದ್ದೀರಿ, ಅದನ್ನು ಮತ್ತೆ ನಾವೇನು ಮಾಡೋದು, ರಿವೈಸ್ ಮಾಡಿ ಬರೆಯೋದನ್ನ ಕೂಡ ಕಲಿಬೇಕು ಅಲ್ವಾ. ಇವತ್ತು ನಾವು 161 to 150 ಕಲ್ತಿದ್ವಿ, 151 ಕಲಿಯೋಣ ಅಲ್ವಾ ಪುಟ. ಓಕೆ, ಲೆಟ್ಸ್ ಕಮ್ ಟು ಮೈ ಕ್ಲಾಸ್, ರೈಟ್ ಡೌನ್ ಅಂಡ್ ರೀಡ್. ಈ ರೀತಿ ನಾನು ನನ್ನ ಬೋರ್ಡಲ್ಲಿ 2 ಆಗಿ ಮಾಡಿಕೊಂಡೆ. ನೀವು ನಿಮ್ಮ ಬುಕ್ಸಲ್ಲಿ 3 or 4 ಆಗಿ ಲೈನ್ ಹಾಕ್ಕೋಬೇಕು. ಓಕೆ, 151 152 153 ಹೇಳ್ತಾ ಹೇಳ್ತಾ ಬರಿಬೇಕು. ಓಕೆ, 157 ಅಂದರೆ 157 151 152 152 153 153 154
157, 157. Okay. Next, 158, 158, 158. ನೋಡಿ, ಪ್ರತಿಯೊಂದು ಸಂಖ್ಯೆಯನ್ನು, ಪ್ರತಿಯೊಂದು ನಂಬರನ್ನು ನೀವು ಹೇಳ್ತಾ ಹೇಳ್ತಾ ಬರೆದ್ರೆ ನಂಬರ್ ಈಸ್ ಐಡೆಂಟಿಫಿಕೇಶನ್ ಆಗುತ್ತೆ. ಮತ್ತೆ 151 ಬರೀ ಅಂದರೆ ನೀವು ಹತ್ತಲಾಗುತ್ತಲೇ ಹಿಂಗೆ ನೋಡೋ ತಪ್ಪುತ್ತಲ್ವಾ. ನಿಮಗೆ ಬರೀ ಇದನ್ನು ಗಮನ ಇಟ್ಟು ಹೇಳ್ತಾ ಇದ್ರೆ, ಗಮನ ಇಟ್ಟು ಬರೀತಾ ಇದ್ರೆ ನಿಮಗೆ ನಾವು ಹೇಳಿದ ಕೂಡಲೇ ತಕ್ಷಣ 152 ಬರೀಬಿಟ್ಟ ಅಂತ ತಕ್ಷಣ ನಿಮಗೆ ತಕ್ಷಣ ಅದೇನಾಗಬೇಕು, ಅರ್ಥ ಆಗಬೇಕು, ನೆನಪು ಬರಬೇಕು ಅಲ್ವಾ. 151 ಅಂದರೆ ಯಾವುದು? ಓಹೋ, 151 ಬರೆದ್ರೆ 151 ಅಲ್ವಾ ಅನ್ನೋದು ನಿಮಗೆ ಫ್ಲ್ಯಾಶ್ ಆಗಬೇಕು. ಆ ರೀತಿ ಫ್ಲ್ಯಾಶ್ ಆಗಬೇಕು ಅಂದರೆ ನೀವೇನು ಮಾಡಬೇಕು, ಡ್ರಿಲ್ ವರ್ಕ್ ಮಾಡಬೇಕು, ಹೋಮ್ವರ್ಕ್ ಮಾಡಬೇಕು, ಅದನ್ನು ಹೇಳ್ತಾ ಹೇಳ್ತಾ ಬರೀಬೇಕು. ಆವಾಗ ನಿಮಗೆ ನಾವು ಯಾವ್ದು ಬರಿ ಅಂತ ಹೇಳ್ತೀವೋ ತಕ್ಷಣ ನಿಮಗೆ ನೆನಪಾಗುತ್ತೆ ಅಲ್ವಾ. 169, 159, 159, 159, 160, 160, 160, 16 ಅನ್ಬಾರ್ದು, 16 ಅಂದರೆ 16, 16 ಅಂದರೆ 11, 12 ಅಲ್ಲಿ 16, 15, 13, 14 ಅಲ್ಲಿ ಏನು ಸೇರಿಸ್ತೀವಿ ಅಲ್ವಾ, ಅದು ಓನ್ಲಿ 16 ಅಂದರೆ 16, 17, 18 ಆಗುತ್ತೆ. ಇದು 60, SIXTY. ನೀವು ಕಳೆದ ಕ್ಲಾಸಲ್ಲಿ ನೋಡಿದ್ದೀರಾ ಅಲ್ವಾ, ಬರ್ಸಿದ್ದೀನಲ್ವ ನಾನು 51, 52 ಬರಿತಾ ಬರ್ತಾ ಲಾಸ್ಟಿಗೆ 60, SIXTY ಅಷ್ಟೇ. ಮತ್ತೆ 61 ಬರೆಯುವಾಗ SIXTYONE 61 ಅಂತ ಹೇಳೋದಲ್ಲ ಅದು, 61, 62 ಅಂತ ಹೇಗೆ ಹೇಳ್ತೀವೋ ಹಾಗೆ ಇಲ್ಲಿ ಕೂಡ 60 ಅಷ್ಟೇ, 16 ಅಲ್ಲ, 60, 160. ಓಕೆ ಚಿಲ್ಡ್ರನ್ಸ್, ಓಕೆ. ನೆಕ್ಸ್ಟ್ ನಾನು 2 ಟೈಮ್ ಬರೀತೀನಿ, ನೀವೆಲ್ಲ ನಿಮ್ಮ ಬುಕ್ಕಲ್ಲಿ 4 ಟೈಮ್ ಬರೀಬೇಕು. ನಾನು 2 ಟೈಮ್ ಬರೆದ್ರೆ ನೀವು 4 ಟೈಮ್ ಬರೀಬೇಕು. ಓಕೆ, ಓಕೆ. 156, 156, 156. ಓಕೆ, ನೆಕ್ಸ್ಟ್ 157, 157, 157, 158, 158, 158, 159, 159. Next one, last one, 160, 160, 160 is 160. Okay, let's come once again, repeat the numbers. 151, 152, 153, 153, 154, 155, 156, 157, 158, 158, 159, 160. ಓಕೆ ಚಿಲ್ಡ್ರನ್ಸ್, ನೀವು ಕೂಡ ಮನೇಲಿ 151 ಅಂತ ಹೇಳ್ಕೊಂತಾನೆ ಬರೀಬೇಕು. 151
151 ಈ ರೀತಿನೇ ಹೇಳಬೇಕು ಪರ್ಪಸ್ ಆಗಿ. ಆವಾಗ ನಿಮಗೆ ನಂಬರ್ಸ್ ಐಡೆಂಟಿಫಿಕೇಶನ್ ಆಗುತ್ತೆ, ಎಲ್ಲಿ ಯಾವುದಕ್ಕೆ ಅದನ್ನು ಹೇಳೋಕ್ಕೆ ಗೊತ್ತಾಗುತ್ತೆ. 151 151 152 152 153 153 154 154 155 155 156 156 157 157 158 158 159 159 160 160 ಓಕೆ. ನೀವು ಈ ರೀತಿ ಡೈಲಿ ಹೇಳ್ತಾ ಹೇಳ್ತಾ ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಅದ್ರ ಜೊತೆಯಲ್ಲಿ ಬರೆಯೋದನ್ನು ಕಲಿಬೇಕು, ಓದೋದನ್ನು ಕೂಡ ಕಲಿಬೇಕು. ಓಕೆ ಚಿಲ್ಡ್ರನ್ಸ್, ಥ್ಯಾಂಕ್ ಯು ಡಿಯರ್ ಮೈ ಡಿಯರ್ ಸ್ಟೂಡೆಂಟ್ಸ್, ಥ್ಯಾಂಕ್ ಯು ವೆರಿ ಮಚ್.